विष्णु गुरुर्देव महेश्वर गुरुस्साक्षात्ब्रह्मा तस्मै श्रीगुरव नम ओपुंसतिस्मृतिपुराणानाम् आलयं करुणालयं नमामि भगवत्पादशङ्करं लोकशङ्करं शङ्करं शङ्कराचार्यं केशवं बादरायणं सूत्रभाष्यकृतौ वन्दे भगवन्तौ पुनः पुनः नमामि गौडपादं च शङ्करं श्रीसुरेश्वरं स्वामिनं सच्चिदानन्दमिन्द्रं तं ज्ञानरूपिणे ಈಗ ಅಂದರೆ ನಾವು ವೈಶ್ವಾನರ ಕುರಿತು ಹೇಳ್ತಾ ಇದ್ದೀವಿ. ಒಂದು ಸಲ ಮಂತ್ರ ಹೇಳೋಣ ನಮ್ಮ ಅಭ್ಯಾಸ. ಇದೇನೋ ಬಿದ್ದು ಹೋಗುತ್ತಾ ಇದೆ. ಆ ಒಂದೇ ಮಂತ್ರ ತತ್ರ ಮಾಂಡುಕ್ಯದಲ್ಲಿರುವಂಥ ಪ್ರಥಮ ಅದೇನು ಜಾಗೃತ ವಸ್ತು ಜಾಗರಿತ ಸ್ಥಾನೋ. ಇದಕ್ಕಿಂತ ಒಂದನೇ ಪ್ಯಾರಾಗ್ರಾಫ್ ಇದೆ ಅಥವಾ ಸುಮ್ಮನೆ ಬಾಯಿಂದ ಹೇಳಿ ಏನಿದೆ ಬಹಿಷ್ಪ್ರಜ್ಞ ಸಪ್ತಾಂಗ ಸಪ್ತಾಂಗ ಏಕೋನವಿಂಶತಿ ಮುಖ ಏಕೋನವಿಂಶತಿ ಮುಖ ಸ್ಥೂಲ ಭುಗ್ ವೈಶ್ವಾನರ ಸ್ಥೂಲ ಭುಗ್ ವೈಶ್ವಾನರ ಪ್ರಥಮ ಪಾದ ಪ್ರಥಮ ಪಾದ ಅದು ಅಷ್ಟೇ. ಈಗ ಅದರಿಂದ ಇಲ್ಲಿ ಏಕೋನ ವಿಂಶತಿ ಮುಖ ಒಂದು ಹೇಳ್ತಾ ಇದ್ದಾರೆ. ತಥಾ ಏಕೋನ ವಿಂಶತಿ ಮುಖೋಯಂ. ಹಾಗೆ ಈ ಈ ಇದು ಏಕೋನ ವಿಂಶತಿ ಮುಖ ಹೇಗಾಗುತ್ತಾನೆ ಎನ್ನುವುದು ಹೇಳ್ತಾ ಇದ್ದಾರೆ. ಏಕೋನ ವಿಂಶತಿ ಮುಖ ಹೇಗೆ ಅಂದರೆ ದಶೇಂದ್ರಿಯಾಣಿ ಅಂದರೆ ದಶೇಂದ್ರಿಯಗಳು ಅಂದರೆ ಐದು ಕರ್ಮೇಂದ್ರಿಯಗಳು ಐದು ಜ್ಞಾನೇಂದ್ರಿಯಗಳು ಪಂಚಪ್ರಾಣ ಹದಿನೈದಾಯಿತು. ಮನೋಬುದ್ಧಿ ಅಹಂಕಾರ ಚಿತ್ತಂ ಇತಿ ಅಂತಃಕರಣ ಚತುಷ್ಠಯಂಚ. ಈ ಅಂತಃಕರಣ ಚತುಷ್ಠಯಂ ಅಂದರೆ ನಾಲ್ಕು ಭಾಗಗಳು. ಇತಿ ಇತಿ ಏಕೋನ ವಿಂಶತಿ ಮುಖಾನಿ ಅಸ್ಯ. ಇದು ಹತ್ತೊಂಬತ್ತು ಮುಖಗಳು. ಹತ್ತೊಂಬತ್ತು ಮುಖಗಳು, ಮುಖ ಅಂದರೆ ಯಾವದಿಂದ ಇನ್ನೊಂದು ವಿಷಯವು ಗೊತ್ತಾಗ್ತದೋ ಸಂಪರ್ಕವಾಗ್ತದೋ ಎಂದರ್ಥ. ಕರ್ಮೇಂದ್ರಿಯಗಳಿಂದ ಕರ್ಮ ನಡೆಯುತ್ತದೆ, ಜ್ಞಾನೇಂದ್ರಿಯಗಳ ಜ್ಞಾನ ನಡೆಯುತ್ತದೆ, ಪ್ರಾಣಗಳಿಂದ ಪಂಚಪ್ರಾಣಗಳಿಂದ ಆಂತರಿಕ ಪಂಚ ಕೆಲಸಗಳು ನಡೆಯುತ್ತದೆ, ಶರೀರದ ಒಳಗಿನ ಐದು ಕ್ರಿಯೆಗಳು ನಡೆಯುತ್ತದೆ, ಮನಸ್ಸಿನಿಂದ ಭಾವನೆಗಳು, ಬುದ್ಧಿಯಿಂದ ಯೋಚನೆಗಳು, ಅಹಂನಿಂದ ನಾನು, ಇವೆಲ್ಲ ಪ್ರತ್ಯಯಗಳು. ಅಂದರೆ ಒಂದೊಂದು ಪ್ರತ್ಯಯ ಒಂದೊಂದು ವಿಷಯವನ್ನು ತಿಳಿಸುತ್ತದೆ. ಹಾಗೆ ಅದರಿಂದ ಮನೋಬುದ್ಧಿ ಅಹಂಕಾರ ಚಿತ್ತಂ ಇತ್ಯಂತಃಕರಣ ಚತುಷ್ಟಯಂಚ ಇತ್ಯೇಕೋನ ವಿಂಶತಿ ಮುಖಾನೆ ಅಸ್ಯ ಏತೈರ್ಹಿ ದ್ವಾರೈಹಿ. ಓ ಸ್ವಾಮೀಜಿ ಹೇಳ್ತಾ ಇದ್ದಾರೆ, ಏತೈರ್ಹಿ ದ್ವಾರೈಹಿ ಶಬ್ದಾದೀನ್ ಉಪಲಭತೆ ಪಿಂಡಾತ್ಮ. ಪಿಂಡಾತ್ಮ ಅಂದರೆ ಒಂದು ದೇಹಾಭಿಮಾನಿ ಪಿಂಡಾತ್ಮ, ಸಮಷ್ಟಿ ವೈಶ್ವಾನರ ಅಲ್ಲ. ಈ ದ್ವಾರಗಳಿಂದ, ಈ ಹತ್ತೊಂಬತ್ತು ದ್ವಾರ ಅಂದರೆ ಬಾಗಿಲುಗಳಿಂದ, ಮುಖ ಅಂದರೆ ಬಾಗಿಲು ಅಷ್ಟೇ, ಮುಖದಿಂದ ಬಾಗಿಲಿನಿಂದ ಶಬ್ದಾದಿಯನ್ನು ಉಪಲಭತೆ ಅಂದರೆ ಶಬ್ದ ಸ್ಪರ್ಶ ರೂಪರಸಗಂಧ ಜ್ಞಾನೇಂದ್ರಿಯಗಳಿಂದ ಈ ಐದು ತಿಳ್ಕೊಳ್ತಾನೆ, ಕರ್ಮೇಂದ್ರಿಯಗಳಿಂದ ಕರ್ಮಗಳು, ಇದು ಪಿಂಡಾತ್ಮ ತಿಳ್ಕೊಳ್ತಾನೆ. ನಾವಿಲ್ಲಿ ವೈಶ್ವಾನರನ್ನು ಚರ್ಚೆ ಮಾಡುವಾಗ ಪಿಂಡಾತ್ಮದ ಹತ್ತೊಂಬತ್ತು ಮುಖಗಳನ್ನು ತರುವುದೇಕೆ ಅಂದರೆ ವೈಶ್ವಾನರಸ್ಯ ಏತತ್ ಪ್ರಜ್ಞಾಯ ಸಾಕ್ಷಿತ್ವಾತ್. ವೈಶ್ವಾನರ ಒಟ್ಟು ಎಚ್ಚರ ಅರಿವು, ಎಚ್ಚರ ಅರಿವಿನ ಒಳಗೆ ಈ ಪಿಂಡಾತ್ಮನ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಪಂಚಪುರಾಣಗಳು ಈ ಮನಸ್ಸು ಬುದ್ಧಿ ಅಹಂಕಾರ ಚಿತ್ತ ಈ ಹಂತ ಹತ್ತೊಂಬತ್ತು. ಯದ್ಯಪಿ ವ್ಯಷ್ಟಿ ಆತ್ಮ ಅಂದರೆ ಪಿಂಡಾತ್ಮನಿಗೆ ಇವೆ, ಅವಸ್ಥ ಒಳಗೆ ಇರುವ ಪಿಂಡಾತ್ಮನಿಗೆ ಇವೆ, ಆದರೂ ಅವುಗಳನ್ನು ವೈಶ್ವಾನರ ಹೇಳುವಾಗ ಏಕೆ ಹೇಳ್ತಾ ಇದ್ದೀವಿ ಎಂದರೆ ಅವು ಬಿಡಿಯಾಗಿಲ್ಲ, ವೈಶ್ವಾನರನಲ್ಲಿ ಅಡಕವಾಗಿವೆ ಎಂದು ತಿಳಿಸುವುದಕ್ಕೆ. ಅದಕ್ಕೆ ಹೇಳ್ತಾರೆ ವೈಶ್ವಾನರಸ್ಯ ಏತತ್ ಪ್ರಜ್ಞಾಯ ಸಾಕ್ಷಿತ್ವ. ಏತತ್ ಪ್ರಜ್ಞ ಅಂದರೆ ಈ ಈ ಈ ಬಹಿಷ್ಪ್ರಜ್ಞ ಎಂದು ಹೇಳಿದ್ದೀವಲ್ಲ,
ಈ ಹತ್ತೊಂಬತ್ತು ಮುಖಗಳು ಎಲ್ಲಿರುತ್ತವೋ ಅವು ಬಹಿಷ್ಪ್ರಜ್ಞನೇ. ಬಹಿಷ್ ಅಂದ್ರೇನು? ದೇಹವನ್ನಿಟ್ಟುಕೊಂಡು ಬಹಿಷ್ಪ್ರಜ್ಞ ಅಲ್ಲ. ಬಹಿಷ್ಪ್ರಜ್ಞ ಅಂದರೆ ಆ ದೇಹವನ್ನೇ ಇಟ್ಕೊಂಡು ಒಂದು ಬಗೆ ಹೇಳಬಹುದು. ಆತ್ಮವನ್ನು ಬಿಟ್ಟು ಮಿಕ್ಕದೆಲ್ಲ ಬಾಹ್ಯವೇ, ಸಾಕ್ಷಿಗೆ ತೋರುವುದೆಲ್ಲ ಬಾಹ್ಯವೇ. ಆದರೆ ಇಲ್ಲಿ ಪಿಂಡಾತ್ಮನಿಗೆ ತೋರುವುದು ಅಂದರೆ ಪಿಂಡಾತ್ಮನಿಗೆ ಇರುವ ಪಿಂಡಾತ್ಮನಿಗೆ ತೋರುವುದೆಲ್ಲ ಬಹಿಷ್ಪ್ರಜ್ಞ. ಈ ಬಹಿಷ್ಪ್ರಜ್ಞ ಅಂದರೆ ಪಂಚೇಂದ್ರಿಯಗಳ ಅರಿವು, ಪಂಚಕರ್ಮೇಂದ್ರಿಯಗಳ ಅರಿವು, ಪ್ರಾಣಗಳ ಅರಿವು, ಮನೋಬುದ್ಧಿ ಚಿತ್ತ ಅಹಂಕಾರದಲ್ಲಿರುವಂಥ ಒಂದು ಪ್ರತ್ಯಯ ಇದೆಲ್ಲ ವೃತ್ತಿ. ಆ ವೃತ್ತಿಯಲ್ಲಿರುವ ಅರಿವು ಸಾಕ್ಷಿಯಲ್ಲಿ ಅರಕವಾಗಿದೆ ಅಂದರೆ ಸಾಕ್ಷಿಗೆ ಗೊತ್ತಾಗ್ತದೆ. ಸಾಕ್ಷಿಗೆ ಗೊತ್ತಾಗ್ತದೆ ಅಂದರೆ ಇದು ನಾವು ಹೇಳಿದ್ದೇವೆ, ಕಣ್ಣಿನಿಂದ ನೋಡುವಾಗ ಆ ನೋಟ ಎಚ್ಚರ ಅರಿವಿನಲ್ಲೇ ಇದೆ. ಅಂದರೆ ಎಚ್ಚರ ಅರಿವಿನಲ್ಲಿ ಅಡಕವಾಗಿದೆ ಅಂದರೆ ಎಚ್ಚರ ಅರಿವಿಗೆ ನೋಟ ಎಂದು ಇನ್ನೊಂದು ಹೆಸರಷ್ಟೇ. ಎಚ್ಚರ ಅರಿವಿಗೆ ಇಂದ್ರಿಯದಲ್ಲಿರುವ ಪ್ರಜ್ಞೆಗೆ ಇಂದ್ರಿಯ ಪ್ರಜ್ಞ ಹೇಳ್ತೀವಿ. ಇಂದ್ರಿಯ ಪ್ರಜ್ಞ ಸಾಕ್ಷಿ, ಸಾಕ್ಷಿ ಅರಿವು, ಸಾಕ್ಷಿ ಚೈತನ್ಯಂ, ಸಾಕ್ಷಿ ಚೈತನ್ಯ ಇಂದ್ರಿಯ ಪ್ರಜ್ಞ ಅಥವಾ ಮನೋವಿಜ್ಞಾನ ಹೇಳ್ತಾರೆ. ಇದೆಲ್ಲವೂ ಪ್ರತ್ಯಯವೇ, ಅರಿವೇ ಏನಿಲ್ಲ. ಇಂದ್ರಿಯಗಳಲ್ಲಿದ್ದರೆ ಇಂದ್ರಿಯ ಪ್ರಜ್ಞ ಹೇಳ್ತಾರೆ, ಮನಸ್ಸಿನಲ್ಲಿದ್ದರೆ ಮನೋವಿಜ್ಞಾನ ಹೇಳ್ತಾರೆ, ಸಾಕ್ಷಿಗೆ ಚೈತನ್ಯ ಹೇಳ್ತಾರೆ. ಅದು ಕೆಲವೊಮ್ಮೆ ಪದಗಳು ಅದು ಇದು ಇದಕ್ಕದಕ್ಕೆ ಬಳಸ್ತಾರೆ, ಒಂದು ಸಾಮಾನ್ಯವಾಗಿ ಹೇಳ್ತಾ ಇದೆ. ಸೊ ಇಂದ್ರಿಯ ಪ್ರಜ್ಞ ಎಂಬುದು ಸಾಕ್ಷಿ ಚೈತನ್ಯಕ್ಕೆ ಇನ್ನೊಂದು ಹೆಸರು ಅಷ್ಟೇ, ಕಲ್ಪಿತ ಹೆಸರು ಅಷ್ಟೇ ಹೊರತು ಇಂದ್ರಿಯ ಪ್ರಜ್ಞ ಒಂದು, ಸಾಕ್ಷಿ ಚೈತನ್ಯ ಇನ್ನೊಂದು ಎಂದು ಎರಡು ಚೈತನ್ಯಗಳಿಲ್ಲ. ಹೇಗೆ ಅನಂತ ಆಕಾಶವೇ ರೂಮಿನ ಆಕಾಶವಾಗಿ ತೋರ್ತದೆ, ರೂಮಿನ ಆಕಾಶದಲ್ಲೇ ಘಟಾಕಾಶ ಇರುತ್ತೆ, ಘಟಾಕಾಶ ಅನಂತಾಕಾಶಲ್ಲೋ ಘಟಾಕಾಶ ಅನಂತಾಕಾಶದಲ್ಲಿ ಇದೆ ಎಂದು ಹೇಳಿದ್ದರೆ ಎರಡು ಆಕಾಶಗಳಿವೆ ಎಂದು ಅರ್ಥ ಅಲ್ಲ, ಅಲ್ಲವೇ? ಅನಂತಾಕಾಶ ಒಂದು, ಘಟಾಕಾಶ ಒಂದು, ಎರಡು ಆಕಾಶಗಳಿವೆಯಾ? ಈ ಆಕಾಶ ಅದರಲ್ಲಿರುತ್ತದೆ ಅಂದರೆ ಅದು ಎರಡಿಲ್ಲ, ಒಂದೇ ಆಕಾಶಕ್ಕೆ ಒಂದು ಪರಿಮಿತ ದೃಷ್ಟಿಯ ಇನ್ನೊಂದು ಹೆಸರು. ದೃಷ್ಟಿ ಪರಿಮಿತವೇ ಹೊರತು ಆಕಾಶಗಳೆರಡಿಲ್ಲ. ಹಾಗೆ ಅದೇ ಸಾಕ್ಷಿ ಚೈತನ್ಯ ಬಣ್ಣ ತೆಳಿಯುವಾಗ ಅದಕ್ಕೆ ಕಣ್ಣು ಎಂದು ಹೆಸರಿಟ್ಟಿದೆ. ಕಣ್ಣು ಅಂದರೆ ನಾವು ಇಲ್ಲಿದೆ ಅಂದ್ಕೊಳ್ತೀವಿ, ಕಣ್ಣು ಅಂದರೆ ನೋಟ. ನೋಟ ಎಲ್ಲಿರುತ್ತದೆ? ಇಲ್ಲಿಲ್ಲ. ನೋಟ ಅಂದರೆ ಆ ಅರಿವಿಗೆ ನೋಟ, ಆ ಅರಿವಿಗೆ ಬಣ್ಣ ಕಂಡು ಬಂದರೆ ನೋಟ, ಶಬ್ದ ಕೇಳಿಸಿದ್ದರೆ ಕಿವಿ, ಬಿಸಿ ತಂಪು ಗೊತ್ತಾದರೆ ಸ್ಪರ್ಶ, ರುಚಿಗಳು ಗೊತ್ತಾದರೆ ಜಿಹ್ವ, ವಾಸನೆಗಳು ಗೊತ್ತಾದರೆ ಘ್ರಾಣ. ಅರಿವಿಗೆ ಸಾಕ್ಷಿಗೆ ಗೊತ್ತಾಗ್ತಾಯಿದೆ. ಹಾಗೆ ಹಾಗೆ ಮನಸ್ಸು, ಮನಸ್ಸು ಅಷ್ಟೇ. ಇದೆಲ್ಲ ಮನಸ್ಸು, ಇಂದ್ರಿಯಗಳು, ವಿಷಯಗಳು ಇದೆಲ್ಲ ಸಾಕ್ಷಿಗೆ ಗೊತ್ತಾಗ್ತಾ ಇದೆ. ಅದರಿಂದ ಪ್ರಮಾತ, ಪ್ರಮಾಣ, ಪ್ರಮೇಯ, ಈ ಪ್ರಮಾತೃ, ಪ್ರಮಾಣ, ಪ್ರಮೇಯ ಈ ಮೂರು ಒಟ್ಟು ಅರಿವಿನಲ್ಲೇ ಗೊತ್ತಾಗ್ತಾ ಇವೆ. ಅದರಿಂದ ಆ ವಾಕ್ಯ ನೋಡಿ, ವೈಶ್ವಾನ ಒಂದು ಸಲ ಹೇಳಿ, ಆ ವಾಕ್ಯ ಚೆನ್ನಾಗಿದೆ. ವೈಶ್ವಾನರಸ್ಯ ವೈಶ್ವಾನರಸ್ಯ ಏತತ್ ಪ್ರಜ್ಞಾಯಾಹ ಏತತ್ ಪ್ರಜ್ಞಾಯಾಹ ಸಾಕ್ಷಿತ್ವಾತ್ ಸಾಕ್ಷಿತ್ವಾತ್ ವೈಶ್ವಾನರ ಈ ಪ್ರಜ್ಞೆಗೆ ಸಾಕ್ಷಿಯಾಗುವುದರಿಂದ, ಸಾಕ್ಷಿಯಾಗುತ್ತಾನೆ ಅಂದರೆ ಸಾಕ್ಷಿತ್ವಾತ್, ಅದು ಅದು ದಾರ್ಶನಿಕ ಭಾಷೆ, ಸಾಕ್ಷಿಯಾಗುತ್ತಾನೆ ಸಾಕ್ಷಿತ್ವಾತ್. ಸ್ವಲ್ಪ ವ್ಯಾಕರಣ ಹೇಳ್ತೀನಿ ನಾನು. ಆತ್ಮತ್ವಾತ್ ಇತ್ವಾ ಅಂದರೆ ಏನು ಅಂದರೆ ಭವತಿ ಅರ್ಥದಲ್ಲಿ ತ್ವಾ ಬಳಸ್ತಾರೆ. ಸಾಕ್ಷಿತ್ವಾತ್ ಸಾಕ್ಷಿ ಆಗುವುದರಿಂದ ಸಾಕ್ಷಿ ಭವತಿ. ತ್ವಾತ್ ಅತ್ವಾತ್ ತ್ವಾ ಒಂದಿದೆ, ತಾ ಒಂದಿದೆ. ತ್ವ ಅಂದರೆ ಭವತಿ, ತ ಅಂದರೆ ಪಂಚಮ ವಿಭಕ್ತಿ. ಆಗುವುದರಿಂದ ಆದ್ದರಿಂದ, ಅದು ಆಗುವುದು ಆದ್ದರಿಂದ ಎರಡು ಸೇರಿಸಿದ ಆಗುವುದಕ್ಕೆ ಸಾಕ್ಷಿ. ತ್ವಾತ್ ಅಂದರೆ ಸಾಕ್ಷಿತ್ವ, ತ್ವಾಕಿ ಭವತಿ ಆಗುತ್ತದೆ, ತ ಅಂದರೆ ಆದ್ದರಿಂದ. ಸಾಕ್ಷಿತ್ವ ಸಾಕ್ಷಿ ಆಗುವುದರಿಂದ ಸಾಕ್ಷಿ ಭವತಿ ಇತಿ ಕಾರಣ ಇತಿ ಹೇತೋ ಎಂಬ ಕಾರಣದಿಂದ. ಹಾಗೆ ಆತ್ಮತ್ವಾತ್ ಆತ್ಮ ಭವತಿ ಇತಿ ಕಾರಣಾತ್ ಹೀಗೆ ಹೇಳಬೇಕು. ಆವಾಗ ಅದು ಸಂಸ್ಕೃತದ ದಾರ್ಶನಿಕ ಶೈಲಿ ಅರ್ಥವಾಗ್ತದೆ. ಅದರಿಂದ ವೈಶ್ವಾನರಸ್ಯ ವೈಶ್ವಾನರನು ಸಾಕ್ಷಿ ಆಗುವುದರಿಂದ ಯಾವುದಕ್ಕೆ ಏತತ್ ಪ್ರಜ್ಞಾಯ ಈ ಇಂದ್ರಿಯ ಪ್ರಜ್ಞ ಅಂದರೆ ಕರ್ಮೇಂದ್ರಿಯ ಪ್ರಜ್ಞ ಜ್ಞಾನೇಂದ್ರಿಯ ಪ್ರಜ್ಞ
ಪ್ರಾಣಪ್ರಜ್ಞ ಮತ್ತು ಈ ಮನೋ ಮನಶ್ಚಿತ್ತಾದಿ ಇದು ವಿಜ್ಞಾನ ಇದು ಇದೆಲ್ಲಕ್ಕೆ ಸೋಪಿ ಏಕೋನ ವಿಂಶತಿ ಮುಖ ಸಾಕ್ಷಿಯು ಏಕೋನ ವಿಂಶತಿ ಮುಖ ಎಂಬುದು ಸುಮ್ಮನೆ ಹೇಳುವುದೇ ಹೊರತು ನಿಜವಾಗಿಲ್ಲ ಏಕೆಂದರೆ ಈ ದ್ವಾರಗಳು ಬಿಳಿಯಾಗಿಲ್ಲ ಇವುಗಳೆಲ್ಲ ಸಾಕ್ಷಿಯಲ್ಲೇ ಅಡಕವಾಗಿದೆ ಅದರಿಂದಲೇ ಅವನಿಗೆ ಏಕೋನ ವಿಂಶತಿ ಮುಖ ಎಂದು ಹೇಳುವುದು ಸ್ಥೂಲಭುಕ್ತ ಇತಿ ಉಚ್ಯತೆ ಪಿಂಡಾತ್ಮನಃ ವಾಕ್ಯಗಳು ಸೋಪಿ ಸೋಪಿ ಏಕೋನ ವಿಂಶತಿ ಮುಖ ಏಕೋನ ವಿಂಶತಿ ಮುಖ ಸ್ಥೂಲ ಭುಗಿತಿ ಸ್ಥೂಲ ಭುಗಿತಿ ಚೋಚ್ಯತೆ ಚೋಚ್ಯತೆ ಪಿಂಡಾತ್ಮನಃ ಪಿಂಡಾತ್ಮನಃ ವೈಶ್ವ ವೈಶ್ವಾನರಾನನ್ಯತ್ವ ವಿವಕ್ಷಯ ವೈಶ್ವಾನರಾನನ್ಯ ವೈಶ್ವಾನರ ವೈಶ್ವಾನರ ಅನನ್ಯತ್ವ ಅನನ್ಯತ್ವ ವಿವಕ್ಷಯ ವಿವಕ್ಷಯ ವೈಶ್ವಾನರಾನನ್ಯತ್ವ ವೈಶ್ವಾನರ ವೈಶ್ವಾನರಾನನ್ಯತ್ವ ಸ್ವರ್ಣ ದೀರ್ಘಸಂಧಿ ವೈಶ್ವಾನರ ಅನನ್ಯತ್ವ ವೈಶ್ವಾನರಾನನ್ಯತ್ವ ವಿವಕ್ಷಯ ವೈಶ್ವಾನರ ವೈಶ್ವಾನರಾನನ್ಯತ್ವ ವಿವಕ್ಷಯ ಅದು ಅಂದರೆ ವೈಶ್ವಾನರದ ವೈಶ್ವಾನರನ ಜೊತೆಗೆ ಅನನ್ಯವಾಗಿದ್ದಾನೆ ಎಂದು ತಿಳಿಸಲು ಅಂತ ಹೇಳುವ ಇಚ್ಛದಿಂದ ಇದು ಏಕೋನ ವಿಂಶತಿ ಮುಖ ವೈಶ್ವಾನರಿಗೆ ಏಕೆ ಹೇಳಿದ ಅಂದರೆ ಈ ಪಿಂಡಾತ್ಮ ವೈಶ್ವಾನರನಲ್ಲೇ ಅಡಕವಾಗಿದ್ದಾನೆ ಬಿಡಿಯಾಗಿಲ್ಲ ಸ್ಥೂಲ ಬುಕ್ ಅಂದರೆ ಇಂದ್ರಿಯ ಮಟ್ಟದಲ್ಲಿ ಸ್ಥೂಲ ಬುಕ್ ತಾನು ಸಾಕ್ಷಿ ಮಟ್ಟದಲ್ಲಿಂದ ಸ್ಥೂಲ ಬುಕ್ ಏನಿಲ್ಲ ಈಗ ಅದರಲ್ಲೇ ಅಡಕವಾಗಿದ್ದಾನೆ ಎಂದು ಅರ್ಥ ಅಷ್ಟೆ ಈಗ ವೈಶ್ವಾನರ ಗೊತ್ತಾಯಿತು ಈಗ ಮುಂದಿನದೇನು ಹೇಳ್ತಾರೆ ನೋಡೋಣ ಏವಂ ಸಮನಂತರೋತ್ತರ ಮಂತ್ರೆ ಸಮನಂತರೋತ್ತರ ಮಂತ್ರೆ ಸಮನಂತರೋತ್ತರ ಮಂತ್ರೆ ಸಮುಪವರ್ಣಿತಃ ಸಮುಪವರ್ಣಿತಃ ಯಃ ತೈಜಸಃ ಯಃ ತೈಜಸಃ ಹಿರಣ್ಯಗರ್ಭಃ ಹಿರಣ್ಯಗರ್ಭಃ ತಸ್ಯ ತಸ್ಯ ಮನೋವಾಸನಾರೂಪಃ ಮನೋವಾಸನಾರೂಪ ಪ್ರಜ್ಞಾ ಪ್ರಜ್ಞಾ ವಿಷಯಃ ವಿಷಯಃ ಇತ್ಯಂತ ಪ್ರಜ್ಞಃ ಸಹ ಇತ್ಯಂತ ಪ್ರಜ್ಞಃ ಸಹ ಏವಂ ಸಮನಂತರೋತ್ತರ ಉತ್ತರ ಅಂದರೆ ಸ್ವಲ್ಪ ವ್ಯಾಕರಣ ಅಂಶ ಉತ್ತರ ಅಂದರೆ ಇನ್ನ ಮುಂದೆ ಬರಲಿರುವ ಮುಂದೆ ಬರುವ ಎಂದರ್ಥ ಬಟ್ ಉತ್ತರ ಅಂದರೆ ಮುಂದೆ ಏನು ಹೇಳಬೇಕಪ್ಪ ತಕ್ಷಣ ಮುಂದೆ ಆಗಬಹುದು ಸ್ವಲ್ಪ ನಂತರ ಮುಂದೆ ಆಗಬಹುದು ಅದರಿಂದ ಹೇಗೆ ಗೊತ್ತಾಗುವುದು ಉತ್ತರ ಅಂದರೆ ಉತ್ತರೇ ವಕ್ಷತೆ ಅಂದರೆ ಮುಂದೆ ಹೇಳ್ತೀವಿ ಮುಂದೆ ಅಂದರೆ ಎಲ್ಲೇ ಗೊತ್ತಿಲ್ಲ ಮುಂದಿನ ಪೇಜ ಮುಂದಿನ ಎರಡು ಪೇಜ್ಗಳ ನಾಲ್ಕು ಪೇಜ್ಗಳ ನಂತರನ ಹತ್ತು ಪೇಜ್ಗಳ ನಂತರ ಎಲ್ಲಿಯಾದರೂ ಆಗಬಹುದು ಉತ್ತರ ಅಂದರೆ ಎಲ್ಲಿಯಾದರೂ ಆಗಬಹುದು ಅದಲ್ಲ ಇಮ್ಮಿಡಿಯೇಟ್ ನೆಕ್ಸ್ಟ್ ಇಮ್ಮಿಡಿಯೇಟ್ ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಅಂದರೆ ಯಾವಾಗಲೂ ಆಗುತ್ತದೆ ಉತ್ತರ ಅಂದರೆ ಹಾಗಲ್ಲ ಇಮ್ಮಿಡಿಯೇಟ್ಲಿ ನೆಕ್ಸ್ಟ್ ತಕ್ಷಣವೇ ಮುಂದಿನದು ಎಂದು ಹೇಳುವುದಕ್ಕೆ ಸಮನಂತರ ಉತ್ತರ ಅನಂತರ ಅಂದರೆ ಅರ್ಥವೇನು ನಾವು ಅನಂತರ ಅಂದರೆ ಇದು ಆದ ನಂತರ ಎಂದು ತಿಳ್ಕೊಳ್ತೀವಿ ಹಾಗಲ್ಲ ಅನಂತರ ಅಂದರೆ ಇದು ನಂತರ ಇನ್ನು ಅಂತರ ಇಲ್ಲ ಅಂತರ ಅಂದರೆ ಗ್ಯಾಪ್ ವ್ಯವಧಿ ಇದು ನಂತರ ನಂತರ ಅಂದರೆ ಈಗ ಅನಂತರ ಅಂದರೆ ಗ್ಯಾಪ್ ಇಲ್ಲದ ನೆಕ್ಸ್ಟ್ ಎಂದು ಅರ್ಥ ಅವ್ಯವಹಿತ ಉತ್ತರ ಎಂದು ಸಂಸ್ಕೃತದಲ್ಲಿ ವ್ಯವಧಾನವಿಲ್ಲದ ಉತ್ತರ ಮುಂದೆ ನಿಜ ಮುಂದೆ ಎಷ್ಟು ಮುಂದೆ ಅಂದರೆ ಈಗ ಇದಾದ ತಕ್ಷಣ ಮುಂದೆ ಹೊರತು ಈಗ ಮಧ್ಯಾಹ್ನ ವ್ಯವಧಾನದಲ್ಲಿ ಅದಕ್ಕಾಗಿ ಸಮನಂತರೋತ್ತರ ಸಮನಂತರ ಹೇಳಿ ಸಮನಂತರ ಉತ್ತರ ಉತ್ತರ ಗುಣಸಂಧಿಗೆ ಸಮನಂತರೋತ್ತರ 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 ಅಂದರೆ ಇಮ್ಮಿಡಿಯೇಟ್ ನೆಕ್ಸ್ಟ್ ಅಂದರೆ ತಕ್ಷಣವೇ ಮುಂದಿನದು ಅದರಿಂದ ಏವಂ ಸಮನಂತರೋತ್ತರ ಮಂತ್ರೆ ಮುಂದಿನ ಮಂತ್ರದಲ್ಲಿ ತಕ್ಷಣ ಮುಂದಿನ ಮಂತ್ರದಲ್ಲಿ ಸಮುಪವರ್ಣಿತ ಎಸ್ ತೈಜಸ ವೈಶ್ವಾನರನನ್ನು ಹೇಳಿದ ನಂತರ ಈಗ ತೈಜಸ್ಸವನ್ನು ಹೇಳ್ತಾನೆ ಈ ತೈಜಸ ಯಾರು ಅಂದರೆ ಹಿರಣ್ಯಗರ್ಭ ಹಿರಣ್ಯಗರ್ಭ ಅಂದರೆ ಸಮಷ್ಟಿ ಅರಿವು ಸೂಕ್ಷ್ಮ ಪ್ರಪಂಚದ ಸ್ಥೂಲ ಪ್ರಪಂಚದ ವೈಶ್ವಾನರದು ಎಚ್ಚರ ಅರಿವು ಹೇಳಿದ್ದೇವೆ ಈಗ ಕನಸಿನ ಅರಿವು ಹೇಳ್ತಾನೆ ಅಂದರೆ ತಸ್ಯ ಮನೋವಾಸನಾರೂಪ ಪ್ರಜ್ಞಾ ವಿಷಯ ಒಟ್ಟು ಕನಸಿನ ಪ್ರಪಂಚ ಹೇಗಾಗ್ತದೆ ಅಂದರೆ ಮನೋವಾಸನಾರೂಪ ಪ್ರಜ್ಞ ವಿಷಯ ಇತ್ಯಂತ ಪ್ರಜ್ಞ ಇಲ್ಲೇನು ಹೇಳಿದ್ದಾರೆ ಬಹಿಷ್ಪ್ರಜ್ಞ ಹೇಳಿದ್ದಾರೆ ವೈಶ್ವಾನರನಿಗೆ ಬಹಿಷ್ಪ್ರಜ್ಞ ಅಂದರೆ
ಇಂದ್ರಿಯ ಮೂಲಕ ಪ್ರಪಂಚವನ್ನು ತಿಳ್ಕೊಂಡರೆ ಬಹಿಷ್ಪ್ರಜ್ಞ ಹೇಳ್ತಿ. ಇಂದ್ರಿಯ ಮೂಲಕ ಪ್ರಪಂಚವನ್ನು ತಿಳ್ಕೊಂಡರೆ ಬಹಿಷ್ಪ್ರಜ್ಞ. ಇದು ಕನಸಿನ ಪ್ರಪಂಚವನ್ನು ಬಹಿಷ್ಪ್ರಜ್ಞ ಹೇಳುತ್ತಾ ಇಲ್ಲ, ಇದನ್ನು ಅಂತಃಪ್ರಜ್ಞ ಹೇಳ್ತಾರೆ. ಅಂತಃಪ್ರಜ್ಞ ಅಂದರೆ ನಮ್ಮ ಒಳಗಿನ ಪ್ರಜ್ಞ, ಅಂತಃ ಅಂದರೆ ಒಳಗಿನ ಅರಿವು ಎಂದರ್ಥ. ಒಳಗಿನದು ಹೇಗೆ, ಒಳಗಿನದು ಏಕೆ ಹೇಳ್ತಾ ಇದ್ದೀರಿ ಅಂದರೆ, ಎಚ್ಚರ ಪ್ರಪಂಚವನ್ನು ಇಂದ್ರಿಯಗಳ ಇಂದ್ರಿಯಗಳ ಮೂಲಕ ನೋಡುವುದರಿಂದ ಅದು ಬಹಿಷ್ಪ್ರಜ್ಞ. ಇದು ಕನಸಿನಲ್ಲಿ ಇಂದ್ರಿಯಗಳಿಲ್ಲ, ಕೇವಲ ಮನಸ್ಸಿನಿಂದಲೇ ಗೊತ್ತಾಗ್ತದೆ ಅಂದರೆ ಮನೋವಾಸನಾರೂಪ ಪ್ರಜ್ಞ. ಇಲ್ಲಿ ಇಂದ್ರಿಯಗಳು, ಇಂದ್ರಿಯಗಳೇ ಪ್ರಜ್ಞ. ಇಂದ್ರಿಯಗಳ ಪ್ರಜ್ಞ ಅಂದರೆ ಇಂದ್ರಿಯಗಳು ಪ್ರಜ್ಞ ಎರಡು ತಿಳ್ಕೊಳ್ಳಬಾರದು. ಇಂದ್ರಿಯಗಳೇ ಪ್ರಜ್ಞ, ಇಂದ್ರಿಯಗಳೇ ಪ್ರಜ್ಞ ಅಷ್ಟೇ. ಮನಸ್ಸಿನಲ್ಲಿ ಇಂದ್ರಿಯಗಳಿಲ್ಲ, ಕನಸಿನಲ್ಲಿ ಇಂದ್ರಿಯಗಳಿಲ್ಲ, ಮನಸ್ಸು ಮಾತ್ರ ಇದೆ. ಇದು ಸ್ವಲ್ಪ ಕ್ಲಿಷ್ಟ ಇದೆ, ಹೇಳ್ತೀನಿ. ಅದೇ ಹೇಳ್ತಾ ಇನ್ನು ಮನೋವಾಸನಾರೂಪ ಪ್ರಜ್ಞ ವಿಷಯ. ಅಲ್ಲಿ ಮನಸ್ಸಿನ ವಾಸನಾರೂಪ, ವಾಸನ ಅಂದರೆ ಎಚ್ಚರದ ಸಂಸ್ಕಾರಗಳನ್ನು ತಗೊಂಡು ಹೋಗಿ ಅಲ್ಲಿ ಕಲ್ಪಿಸಿಕೊಂಡು ನೋಡಿದ್ದಾಗುವುದರಿಂದ ಅದು ಮನಸ್ಸಿನ ಮನೋವಾಸನಾರೂಪ ಪ್ರಜ್ಞ ವಿಷಯ. ಅಲ್ಲಿ ಮನಸ್ಸಿನಿಂದ, ಮನಸ್ಸಿನಲ್ಲಿರುವ ಸಂಸ್ಕಾರಗಳಿಂದ ಕಲ್ಪಿಸಿಕೊಂಡಿರುವ ವಿಷಯಗಳನ್ನು ನೋಡ್ತಾನೆ. ಆ ಪ್ರಜ್ಞವೇ ಅಲ್ಲಿ ವಿಷಯ. ಪ್ರಜ್ಞ ಅಂದರೆ ಆ ಪ್ರಜ್ಞ, ಅಲ್ಲಿ ವಿಷಯ ಅಂದರೆ ಸಾಕ್ಷಿಗೆ ಗೊತ್ತಾಗ್ತದೆ. ಅದರಿಂದ ಅದು ಇತ್ಯಂತ ಪ್ರಜ್ಞ ಇತಿ ಸಹ ಅಲ್ಲಿ ಮುಂದೆ ಹೇಳಿ. ಇದು ಇದು ವಾಕ್ಯ ಹೇಳಿದ ನಂತರ ಈಗ ನನ್ನ ಅರ್ಥ ಹೇಳ್ತೀನಿ. ತದ್ವಾಸನಾ ವಿಶಿಷ್ಟಸ್ತು, ತದ್ವಾಸನಾ ವಿಶಿಷ್ಟ ವಿಶಿಷ್ಟಸ್ತು ವಿಶಿಷ್ಟಸ್ತು ಜೀವ ಜೀವ ವಾಸನಾಮಯಾನ್ ವಾಸನಾಮಯಾನ್ ಸ್ವಾಂತಸ್ಥಾನೇವ ಸ್ವಾಂತಸ್ಥಾನೇವ ಭುಂಕ್ತೆ ಭುಂಕ್ತೆ ಇತ್ಯಂತ ಪ್ರಜ್ಞ ಇತ್ಯಂತ ಪ್ರಜ್ಞ ಸ್ಯಾತ್ ಸ್ಯಾತ್. ಅದು ವಾಕ್ಯಪೂರ್ತಿ ಮಾಡೋಣ. ತಸ್ಯ ತಸ್ಯ ಸರ್ವವಾಸನಾ ಪ್ರಪಂಚಸ್ಯ ಸರ್ವವಾಸನಾ ಪ್ರಪಂಚಸ್ಯ ಸಾಕ್ಷೀತು ಸಾಕ್ಷೀತು ಪ್ರಕಾಶರೂಪಾಯಾಂ ಪ್ರಕಾಶರೂಪಾಯಾಂ ವಿಷಯರೂಪಾಯಾಂ ವಿಷಯರೂಪಾಯಾಂ ಪ್ರಜ್ಞಾಯಾಂ ಪ್ರಜ್ಞಾಯಾಂ ವಿಷಯೀ ಭವತಿ ವಿಷಯೀ ಭವತಿ ಸಚೈತನ್ಯರೂಪೇಣ ಸಚೈತನ್ಯರೂಪೇಣ ಪ್ರಕಾಶೇನ ಪ್ರಕಾಶೇನ ಇತಿ ತೈಜಸಃ ಇತಿ ತೈಜಸಃ. ಈಗ ತೈಜಸ ಹೇಳ್ತಾ ಇದ್ದ. ತದ್ವಾಸನಾ ವಿಶಿಷ್ಟಸ್ತು ಜೀವ ಅಂದರೆ ಮನಸ್ಸಿನಲ್ಲಿ ವಾಸನೆಗಳಿರುತ್ತವೆ. ವಾಸನೆಗಳೆಂದರೆ ಸಂಸ್ಕಾರಗಳು. ಈ ಸಂಸ್ಕಾರಗಳು ವಿಶಿಷ್ಟ ಅಂದರೆ ಏನು, ಈ ಸಂಸ್ಕಾರಗಳು ಉಳ್ಳವನು. ಈ ಮನೋವಾಸನೆಗಳು ಸಂಸ್ಕಾರಗಳು ಅಂದರೆ ಸ್ಮರಣೆಗಳು, ನಮಗೆ ಹಿಂದಿನ ಅನುಭವಗಳು ಸುಖ ದುಃಖಾದಿ ಅನುಭವಗಳನ್ನು ನಾವು ಅನುಭವಿಸಿದ್ದೇವೆ. ಮಾನ ಅಪಮಾನ ಸುಖ ದುಃಖ ಇದೆಲ್ಲ ಅನುಭವಿಸಿದ್ದರೆ, ನಾನು ಅನುಭವಿಸಿದ್ದೇನೆ ಎಂದು ಅಭಿಮಾನ ಬಿಟ್ಟುಕೊಂಡರೆ ಅದು ಸಂಸ್ಕಾರ ಬೀಳುತ್ತದೆ ಅಲ್ಲ. ಇನ್ನೊಬ್ಬರ ಅನುಭವಗಳು ನಮಗೆ ಅಂಟಲ್ಲ. ನಮಗೆ ಸಂಸ್ಕಾರವಾಗುತ್ತದೆ ಯಾವಾಗ ಅಂದರೆ ಅಭಿಮಾನವಿದ್ದರೆ. ಅದರಿಂದ ವಿಶಿಷ್ಟ ಹೇಳುತ್ತಾ ಇದ್ದಾರೆ. ವಾಸನ ವಿಶಿಷ್ಟನು ಜೀವನಾಗುತ್ತಾನೆ ಅಂದರೆ ಮನಸ್ಸಿನಲ್ಲಿ ಉಂಟಾಗಿರುವ ವಾಸನೆಗಳು ಸಂಸ್ಕಾರಗಳು ಅವುಗಳು ಅಭಿಮಾನ ಪಡ್ಕೊಳ್ತಾನೆ. ವಿಶಿಷ್ಟ ಅಂದರೆ ಅಭಿಮಾನಿ, ಇದು ನನ್ನದು ಎಂದು ಅಭಿಮಾನ. ವಾಸನಾ ವಿಶಿಷ್ಟಸ್ತು ಜೀವ ಮನೋವಿಶಿಷ್ಟ ಮನಸ್ಸಾಕ್ಷಿ ಎರಡು ಹೇಳ್ತಾರೆ. ಮನಸ್ಸು ವಿಶಿಷ್ಟ ಅಂದರೆ ವಿಶೇಷಣ ಹೇಳ್ತೀವಿ ನೋಡಿ, ವಿಶೇಷಣ ಅಂದರೆ ಅದಕ್ಕೆ ಒಂದು ಗುಣವಾಗಿದೆ ಅಂದರೆ ಹೇಗೆ ಅಂದರೆ, ಒಂದು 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 ವಸ್ತುವಿಗೆ ಒಂದು ಗುಣ ಸೇರಿಸ್ತೀವಿ. ಇದು ದೊಡ್ಡದು ಚಿಕ್ಕದು, ಅದಕ್ಕೆ ಬಣ್ಣ ಇದೆ, ಯಾವುದೋ ಬಿಳಿ ಬಣ್ಣ ಕೆಂಪು ಬಣ್ಣ, ಕೆಂಪು ಬಣ್ಣ ಬಟ್ಟಕ್ಕೆ ಇದೆ ಅಂದರೆ ಕೆಂಪು ಬಣ್ಣ ಬಟ್ಟಕ್ಕೆ ಗುಣವಾಗುತ್ತದೆ ಅಲ್ಲ. ಕೆಂಪು ಬಣ್ಣ ಬಟ್ಟಕ್ಕೆ ಇದ್ದರೆ ಅದಕ್ಕೆ ವಿಶಿಷ್ಟ ಹೇಳ್ತೀವಿ. ವಿಶಿಷ್ಟ ಅಂದರೆ ಗುಣವಿರುವುದು ಎಂದು. ಕನ್ನಡಿಯಲ್ಲಿ ಕೆಂಪು ಬಣ್ಣ ಕಂಡು ಬಂದರೆ ಕನ್ನಡಿಯನ್ನು ಕೆಂಪು ಬಣ್ಣ ವಿಶಿಷ್ಟ ಎಂದು ಹೇಳಬಹುದಾ? ರಕ್ತವರ್ಣ ವಿಶಿಷ್ಟ. ಇಲ್ಲಿ ಬಟ್ಟೆಗೆ ಕೆಂಪು ಬಣ್ಣ ಹಾಕಿದ್ದರೆ ಕೆಂಪು ಬಣ್ಣ ವಿಶಿಷ್ಟ ಹೇಳ್ತೀವಿ. ಕನ್ನಡಿಯಲ್ಲಿ ಕೆಂಪು ಬಣ್ಣ ಕಂಡು ಬಂದರೆ ಕೆಂಪು ಬಣ್ಣ ಅದು ಸಾಕ್ಷಿ, ಕೆಂಪು ಬಣ್ಣಕ್ಕೂ ಸಾಕ್ಷಿಯ ಹೊರತು ಕೆಂಪು ಬಣ್ಣ ಅಲ್ಲಿ ವಿಶಿಷ್ಟ ಅಲ್ಲ. ಕನ್ನಡಿ ರಕ್ತವರ್ಣ ವಿಶಿಷ್ಟವಾಗಲ್ಲ, ಯಾಕಂದರೆ ಅದಕ್ಕೆ ಬಣ್ಣ ಇಲ್ಲ, ಅಂಟ್ಕೊಂಡಲ್ಲ. ಬಣ್ಣ ತೋರುತ್ತದೆ ಹೊರತು ಅಂಟ್ಕೊಳ್ಳಲ್ಲ. ಬಟ್ಟೆಯಲ್ಲಿ ತೋರುತ್ತದೆ ಬಟ್ ನಿಜವಾಗಿ ಇದ್ದು ತೋರುತ್ತದೆ, ಅದು ವ್ಯತ್ಯಾಸ.
ಬಟ್ಟೆಯಲ್ಲಿ ನಿಜವಾಗಿ ಇದ್ದು ತೋರ್ತದೆ, ಕನ್ನಡಿಯಲ್ಲಿ ತೋರ್ತದೆ ಹೊರತು ಇಲ್ಲ, ಇರದೇ ತೋರುತ್ತದೆ. ಇಲ್ಲಿ ನೋಡಿ, ಇಲ್ಲಿ ಇದ್ದುಕೊಂಡು ತೋರ್ತದೆ, ಅಲ್ಲಿ ಇರದೇ ತೋರುತ್ತದೆ. ಎಲ್ಲಿ ಇದ್ದುಕೊಂಡು ಅಂಟುಕೊಂಡು ತೋರ್ತದೋ ಅದನ್ನು ವಿಶಿಷ್ಟ, ಜೀವನು ಮನೋವಿಶಿಷ್ಟನಾಗುತ್ತಾನೆ. ಸಾಕ್ಷಿಗೆ ಮನಸ್ಸು ವಿಶೇಷಣವಾಗಲ್ಲ. ಏಕೆಂದರೆ ಕನ್ನಡಿಗೆ, ಕನ್ನಡಿಯಲ್ಲಿ ಯಾವ ಬಣ್ಣ ಕಂಡು ಬರುತ್ತಾನೋ ಆ ಬಣ್ಣ ಕನ್ನಡಿಗೆ ಇರ್ತದೆ, ಇರಲ್ಲ. ಅದಕ್ಕಾಗಿ ಸಾಕ್ಷಿ ಕನ್ನಡಿ ಆಗಿರುತ್ತಾನೆ. ಸಾಕ್ಷಿಗೆ ಪ್ರಪಂಚ ಅಂದರೆ ಮನಸ್ಸು, ಸಾಕ್ಷಿಗೆ ಮನಸ್ಸು ವಾಸನೆಗಳು ಅಂದರೆ ವಾಸನೆಗಳಂದರೆ ಮನಸ್ಸು ಪ್ರಪಂಚ ಎಂಬುದು ಕನ್ನಡಿಯಲ್ಲಿ ತೋರ್ತದೆ ಹೊರತು ಅಂಟುಕೊಳ್ಳಲ್ಲ, ಅಲ್ಲಿ ಇಲ್ಲ. ಹಾಗೆ ನಾವಿಲ್ಲಿ ಮನೋವಾಸನ, ಮನಸ್ಸಿನ ವಾಸನೆಗಳಿಂದ ತೋರುತ್ತವೆ ಪ್ರಪಂಚಗಳು. ಅಂದರೆ ನಾವು ವಾಸನ ಅಂದರೆ ಒಂದು ಬಗೆಯಾದ ಸಂಸ್ಕಾರ, ಸಂಸ್ಕಾರ ಅಂದರೆ ನೆನಪು. ನಾವು ಹಿಂದೆ ಯಾವುದೋ ನೋಡಿದ್ದೇವೆ, ಯಾವುದು ನೋಡಿದ್ದರೆ ಈಗ ನೆನಪಿಸ್ಕೋ ಅಂದರೆ ಮನಸ್ಸಿಗೆ ನೆನಪಿಸ್ಕೊಂಡ್ರೆ ಕಣ್ಣಿಗೆ ಬಂದಾಗ ನಿಜವಾಗಿ ಕಂಡು ಬರುತ್ತಾ ಇದ್ದಂತೆ ಮತ್ತೊಂದು ಸಲ ನಾವು ರೀಲಿವಿಂಗ್ ಹೇಳುತ್ತಾರೆ, ಪುನಃ ಅದೇ ಅನುಭವವನ್ನು ಜೀವಿಸ್ತಾ ಇದ್ದಂತೆ ಇರುತ್ತದೆ. ಹಿಂದೆ ಒಂದು ಸಲ ನೋಡಿರುವ, ಅನುಭವಿಸಿರುವ ಅನುಭವವನ್ನು ಮತ್ತೊಂದು ಸಲ ಪುನರ್ಜೀವಿಸುತ್ತಾ ಇದ್ದೇವೆ ಮನಸ್ಸಿನಲ್ಲಿ. ಅದು ಹಾಗೆ ಆಯ್ತಂತೆ, ಹೀಗಾಯಿತಂತೆ ನೋಡ್ಕೊಂತಿದ್ವಿ ಅಂದರೆ ಹಗಲು ಕನಸು ನೋಡುವಾಗ ಹಿಂದಿನದೆಲ್ಲ ಮತ್ತೆ ಕಣ್ಣು ಮುಚ್ಚಿಕೊಂಡು ಅನುಭವಿಸ್ತಾ ಇದ್ದರೆ ಅದರಲ್ಲಿ ಪೂರ್ತಿ ಮುಳುಗಿ ಹೋಗಿ ಅದೇ ಮತ್ತೊಂದು ಸಲ ನೋಡುತ್ತಾ ಇದ್ದಂತೆ ಅನಿಸುತ್ತದೆ. ಅದನ್ನು ವಾಸನೆಯಿಂದ ಹುಟ್ಟಿರುವ ಪ್ರಪಂಚ. ನೇರಾಗಿ ಕಣ್ಣುಗಳಿಂದ ನೋಡಿದ್ದು ಒಂದು ಸಲ ಹಿಮಾಲಯ ನೋಡಿ ಬರುತ್ತಾರೆ ಬದ್ರಿಕೇದಾರ್. ನೋಡಿದ್ದೀರಾ ಬದ್ರಿಕೇದಾರ್? ಅಯ್ಯ ನೋಡಲೇ ಇಲ್ಲ. ಓಕೆ, ಬದ್ರಿಕೇದಾರ್ ಅದು ನೋಡಿದ್ದು. ಮತ್ತೆ ಇನ್ನೊಂದು ಏನಂದರೆ ಗಂಗೋತ್ರಿ ಹಿಮ್ಮತ್ ಅವನು ಅಂದರೆ ನಾಲ್ಕು ನೋಡಲಿಲ್ಲ. ಆಯಿತು ಆಯಿತು, ಒಂದು ಸಲ ಹೋಗಿ ಬರೋಣ. ಸೊ ಅದೇನೆಂದರೆ ಇದು ಈ ಒಂದು ಸಲ ನೋಡಿ ಬಂದ ನಂತರ ಅದನ್ನು ನಾವಿಲ್ಲೇ ಕಣ್ಣು ಮುಚ್ಚಿಕೊಂಡು ಅದನ್ನು ಮತ್ತೆ ಮಾನಸಿಕವಾಗಿ ಮತ್ತೊಂದು ಸಲ ಅನುಭವಿಸುತ್ತಿರುವಂತೆ ನೋಡಿದ್ದರೆ ಏನಾಗುತ್ತದೆ? ಹಿಂದಿನ ಮನಸ್ಸಿನಲ್ಲಿ ಸಂಸ್ಕಾರಗಳನ್ನು ಇಟ್ಕೊಂಡು ಆ ಸಂಸ್ಕಾರದಿಂದ ಮತ್ತೊಂದು ಕಲ್ಪಿಸಿಕೊಂಡು ಮತ್ತೊಂದು ಸಲ ನೋಡ್ತೀವಿ. ಈ ಮನಸ್ಸು ಈಗ ಕಲ್ಪಿಸಿರುವಾಗ ಮನಸ್ಸಿನಲ್ಲಿ ಏನಾಗುತ್ತದೆ? ಒಂದು ಕಲ್ಪಿತ ರೂಪ ಕಂಡು ಬರ್ತದಲ್ಲ, ಆ ಕಲ್ಪಿತ ರೂಪವನ್ನು ವಾಸನಾಜನ್ಯ ರೂಪ ಹೇಳುತ್ತಾರೆ. ವಾಸನ ಅಂದರೆ ಹಿಂದಿನ ಸಂಸ್ಕಾರ, ಹಿಂದಿನ ನೆನಪು. ಅದು ಅನುಭವಿಸಿದ್ದಾಗ ಸಂಸ್ಕಾರ ಬಿದ್ದಿತು, ಆ ಸಂಸ್ಕಾರದಿಂದ ಕಲ್ಪಿಸಿಕೊಂಡು ಬಂದಾಗ ಅದು ವಾಸನಾ ನಿರ್ಮಿತ ವಿಷಯ, ವಾಸನಾ ವಿಷಯ ಎಂದು ಹೇಳಿದಕ್ಕೆ ಹೇಳ್ತಾರೆ ಮನೋವಾಸನಾ ರೂಪ ಪ್ರಜ್ಞಾ. ಮನೋವಾಸನ ರೂಪದಿಂದ ಹುಟ್ಟಿರುವ ಪದಾರ್ಥಗಳೇ ಹೊರತು ನಿಜವಾಗಿ ಅಲ್ಲ. ಮನಸ್ಸಿನಲ್ಲೇ ಕಲ್ಪಿಸಿಕೊಂಡಿರುವ ಅನುಭವಗಳು ಹಿಂದೆ ನೋಡಿದ್ದಕ್ಕೆ ಅನುಗುಣವಾಗಿ ಕಲ್ಪಿಸಿಕೊಂಡಿದ್ದು ಆ ಪ್ರಜ್ಞೆ. ಪ್ರಜ್ಞೆ ಅಂದರೆ ಆ ಅನುಭವಗಳನ್ನು ಅಲ್ಲಿ ವಿಷಯ ಆಗುತ್ತದೆ. ಇದನ್ನು ಅಂತಃಪ್ರಜ್ಞೆ, ತದ್ವಾಸನಾ ವಿಶಿಷ್ಟಸ್ತು ಜೀವ. ಇಲ್ಲಿ ನೋಡಿ, ಆ ಅನುಭವಗಳನ್ನು ಹಿಂದೆ ನೋಡಿರುವ ಅನುಭವಗಳನ್ನು ಮತ್ತೊಂದು ಸಲ ನೆನಪಿಸಿಕೊಂಡು ಅನುಭವಿಸುವಾಗ ನಾನು ಅನುಭವಿಸುತ್ತೇನೆ ಎಂದು ಅಭಿಮಾನವಿದ್ದರೆ ಆ ಅಭಿಮಾನಪೂರ್ವಕ ಆ ಸುಖ ದುಃಖಗಳಿಗೆ ಒಳಗಾಗುತ್ತಾ ಅನುಭವಗಳಿಗೆ ಒಳಗಾಗುತ್ತಾ ಇದ್ದರೆ ಅವನ ಜೀವ, ಆ ಅನುಭವಿ ಆಗುವವನ ಜೀವ. ತಸ್ಯ ಸರ್ವ ವಾಸನಾ ಪ್ರಪಂಚ. ಓಕೆ, ವಾಸನಾಮಯಾನ್ ಸ್ವಾಂತಸ್ಥಾನೇವ ಭುಂಕ್ತೆ ಏಕ ಜೀವ. ಅಂದರೆ ವಾಸನದಿಂದ ಅಂದರೆ ನೆನಪುಗಳಿಂದ ಸಂಸ್ಕಾರಗಳಿಂದ ಕಲ್ಪಿಸಿಕೊಂಡು ಅವುಗಳನ್ನು ತನ್ನ ಒಳಗೆ ನೋಡ್ತಾ ಇದ್ದಾನೆ ಹೊರತು ಕಣ್ಣು ತೆಗೆದು ಇಂದ್ರಿಯಗಳಿಂದ ನೋಡ್ತಾ ಇಲ್ಲ. ಅಲ್ಲ, ಇಂದ್ರಿಯಗಳಿಂದ ನೋಡ್ತಾ ಇಲ್ಲ, ಇಂದ್ರಿಯಗಳನ್ನು ಮುಚ್ಚಿಬಿಟ್ಟು ಮುಚ್ಚಿಬಿಟ್ಟಂದರೆ ಹಿಮಾಲಯ ಅಲ್ಲಿದೆ, ಇಂದ್ರಿಯಗಳು ಇಲ್ಲಿವೆ. ಅದರಿಂದ ಇಂದ್ರಿಯಗಳಿಗೆ ಹಿಮಾಲಯದ ಸಂಪರ್ಕವಿಲ್ಲ, ಬದರಿಕೇದಾರನ ಸಂಪರ್ಕವಿಲ್ಲ. ಅದರಿಂದ ಇಂದ್ರಿಯಗಳನ್ನು ಬಳಸಿ ವಿಷಯಗಳನ್ನು ನೋಡುತ್ತಾ ಇಲ್ಲ, ಇಂದ್ರಿಯಗಳನ್ನು ಮುಚ್ಚಿಬಿಟ್ಟ ಅಂದರೆ ಕೆಲಸ ಆಗುತ್ತಾ ಇಲ್ಲ. ಮನಸ್ಸಿನಲ್ಲೇ ಹಿಂದೆ ನೋಡಿದ್ದನ್ನು ಮತ್ತೊಂದು ಸಲ ಕಲ್ಪಿಸಿಕೊಂಡು ನೋಡ್ತಾ ಇದ್ದ. ಆದ್ದರಿಂದ ವಾಸನಾಮಯ, ವಾಸನದಿಂದ ನಿರ್ಮಿತ. ವಾಸನಾಮಯ ಅಂದರೆ ವಾಸನೆಗಳಿಂದ, ಹಿಂದಿನ ನೆನಪುಗಳು ಸಂಸ್ಕಾರಗಳಿಂದ ನಿರ್ಮಿತ ವಾಸನಮಯಗಳಿಂದ ನಿರ್ಮಿತ ಅಂದರೆ ಅರ್ಥವೇನು? ಸ್ವ ಅಂತಸ್ಥಾನೇವ. ವಾಸನಮಯ ವಾಸನೆಗಳಿಂದ ನಿರ್ಮಿತ ಅಂದರೆ ಇಂದ್ರಿಯಗಳನ್ನು ಬಳಸದೆ ಇಂದ್ರಿಯ ನಿರಪೇಕ್ಷ ಮನಸಾಏವ ಕಲ್ಪಿತಾಃ ಇತ್ಯರ್ಥಃ. ಜಾಗೃತವಸ್ಥಾಯಾಂ ಕಥಂ ಪಶ್ಯತಿ ವಿಷಯಾನ್, ಜಾಗೃತವಸ್ಥಾಯಾಂ ವಿಷಯಾನ್ ಇಂದ್ರಿಯದ್ವಾರ ಪಶ್ಯತಿ, ಇಂದ್ರಿಯದ್ವಾರ ಪಶ್ಯತಿ ಕಿಂತು ಸ್ವಪ್ನೆ ಇಂದ್ರಿಯ ನಿರಪೇಕ್ಷ ಮನಸಾ ಕಲ್ಪಿತಾನೇವ ಪಶ್ಯತಿ.
ಮನಃ ಕಥಂ ಕಲ್ಪಯತಿ ಅಂತಸ್ಥ ವಾಸನ ವಾಸನಾಂ ಸಹಾಯೇನೈವ ಕಲ್ಪಯತಿ. ಅಂದರೆ ಮನಸ್ಸಿನಲ್ಲಿ ವಾಸನಗಳಿಂದ ಕಲ್ಪಿಸಿಕೊಳ್ತದೆ. ವಾಸನಾನಾಂ ಸಹಾಯೇನ ವಾಸನಾ ಸಾಪೇಕ್ಷಯ ವಾಸನ ಸಾಪೇಕ್ಷಯ ಮನಃ ವಿಷಯಾನ್ ಕಲ್ಪಯಿತ್ವ ತನ್ ಅನುಭವತಿ. ಅನುಭವತಿ ಅಂದರೆ ಅಭಿಮಾನಂ ಕರೋತಿ, ಅಭಿಮನ್ಯತೆ ಅಂತರ್ಥ. ಅಭಿಮಾನಂ ಕರೋತಿ ಅಂದರೆ ಅಭಿಮನ್ಯತೆ, ಅದನ್ನು ಅನುಭವಿಸುತ್ತಾನೆ ಅಂದರೆ ನಾನು ಅನುಭವಿಸುತ್ತಾನೆ ಅಭಿಮಾನ ಪಟ್ಕೊಳ್ತಾನೆ, ಅದು ಜೀವ. ವಾಸನಾ ಜನ್ಯಾನ್ ವಾಸನಾ ಕಲ್ಪಿತಾನ್ ಅಂದರೆ ಮನಃ ಕಲ್ಪಿತಾನ್ ಎಂದರ್ಥ. ವಾಸನಾ ಮಯಾನ್ ಅಂದರೆ ಸ್ವಾಂತಸ್ಥಾನ್ ಎಂದು ಹೇಳುತ್ತಾ ಇದೆ, ತನ್ನ ಒಳಗೆ ಇದೆ. ವಾಸನಾಮಯಕ್ಕೆ ವಾಸನಾಮಯ ಎಂಬ ಮಾತುಗೆ ವಿವರಣೆ ಕೊಡುತ್ತಾ ಇದ್ದಾರೆ ಸ್ವಾಂತಸ್ಥಾನ್ ಎಂದು. ಕೆಲವೊಂದು ರೆಪುಟೇಷನ್ ಅನಿಸುತ್ತದೆ, ರೆಪುಟೇಷನ್ ಅಲ್ಲ. ವಾಸನಾಮಯಾನ್ ಎಂಬ ಮಾತುಗೆ ಸ್ವಾಂತಸ್ಥಾನ್ ಎನ್ನುವುದು ಅರ್ಥ. ಸಿ, ಅದೇ ಭಾಷೆಯಲ್ಲಿ ನೀವು ಮಾಡುತ್ತಾ ಇದ್ದರೆ ಒಂದು ಪದ ಅದಕ್ಕಿನ್ನೊಂದು ಅರ್ಥ. ಅದಕ್ಕಾಗಿ ಸ್ವಾಂತಸ್ಥಾನ್, ಸ್ವಾಂತಸ್ಥಾನ್ ಅಂದರೆ ನಾನು ಹೇಳ್ತಾ ಇದ್ದೀನಿ, ಅವರು ಹೇಳಿಬಿಟ್ಟರು. ಸ್ವ ಅಂತಸ್ಥಾನ್ ಅಂದರೆ ತನ್ನ ಒಳಗೇ ಇರುವುದು. ತನ್ನ ಒಳಗೆ ಅಂದರೆ ಅರ್ಥವೇನು ಅಂದರೆ ಇಂದ್ರಿಯ ನಿರಪೇಕ್ಷ ಇತ್ಯರ್ಥ. ಯಥಾ ಜಾಗೃತ ಅವಸ್ಥಾಯಾಂ ಇಂದ್ರಿಯ ಸಾಪೇಕ್ಷಾನ್ ವಿಷಯಾನ್ ಪಶ್ಯತಿ ಅತ್ರ ನ ತಥಾ ಇಂದ್ರಿಯ ಸಾಪೇಕ್ಷಾನ್ ಪಶ್ಯತಿ ಕಿಂತು ಇಂದ್ರಿಯ ನಿರಪೇಕ್ಷಾನೇವ ಪಶ್ಯತಿ. ಇಂದ್ರಿಯಗಳನ್ನು ಬಳಸದೆ ಮನಸ್ಸಿನಲ್ಲಿ ಒಳಗಿನದಲ್ಲೇ ನೋಡುತ್ತಾನೆ. ಅದರಿಂದ ಸ್ವಾಂತಸ್ಥಾನ್ ಭುಂಕ್ತೆ, ತನ್ನ ಒಳಗಿನಲ್ಲಿ ಇರುವ ಕಲ್ಪಿಸಿಕೊಂಡಲ್ಲ ಪದಾರ್ಥಗಳನ್ನೇ ತಾನೇ ತಾನು ಅನುಭವಿಸುತ್ತಾನೆ. ಆದ್ದರಿಂದ ಅಂತಃಪ್ರಜ್ಞ. ಅದನಿಗೆ ಅಂತಃಪ್ರಜ್ಞ ಏಕೆ ಹೇಳಿದ್ದೇವೆ ಎನ್ನುವುದಕ್ಕೆ ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅಲ್ಲವೇ. ತಸ್ಯ ಓಕೆ, ಇವನು ಅಂತಃಪ್ರಜ್ಞ ಹೇಳಿದಾಗ ಇಲ್ಲಿ ಈ ಅಂತಃಪ್ರಜ್ಞ ನಿಜವಾಗಿ ಎಚ್ಚರದಲ್ಲಿ ನಾವು ಬಹಿಷ್ಪ್ರಜ್ಞ ಹೇಳಿದ್ದೇವೆ. ಎಚ್ಚರದಲ್ಲಿ ಬಹಿಷ್ಪ್ರಜ್ಞ ಹೇಳಿದ್ದಾಗ ಇಂದ್ರಿಯಗಳ ಮೂಲಕ ಪ್ರಪಂಚ ತಿಳಿಯುತ್ತದೆ. ವೈಶ್ವಾನರನು ಒಟ್ಟು ಎಚ್ಚರ ಅವಸ್ಥೆಗೆ ಇಂದ್ರಿಯ ಜ್ಞಾನ ಹೇಗಿರುತ್ತದೆ ಅಂದರೆ ಇಂದ್ರಿಯಗಳನ್ನು ಅಡಕ ಮಾಡಿ ವ್ಯಾಪಕವಾದ ಎಚ್ಚರ ಅರಿವನ್ನಿಟ್ಟುಕೊಂಡಾಗ ವೈಶ್ವಾನರ ಹೇಳ್ತೀವಿ. ಈಗ ಮತ್ತೆ ಇಂದ್ರಿಯ ಪ್ರಜ್ಞ ಅಂದರೆ ಏಕೋನ ವಿಂಶತಿ ಮುಖ, ಇಂದ್ರಿಯ ಪ್ರಜ್ಞ ಹೇಳಿದ್ದೀವಲ್ಲ, ಆ ಇಂದ್ರಿಯ ಪ್ರಜ್ಞೆಗಳನ್ನು ಸಾಕ್ಷಿಯಲ್ಲಿ ಅಡಕಮಾಗ್ತಾರೆ. ಲೌಕಿಕರೇನು ಮಾಡ್ತಾರೆ, ಪಿಂಡಾತ್ಮ ಆಗಿದ್ದುಕೊಂಡು ಸಾಕ್ಷಿಯನ್ನು ಮರೆತು ಬಿಟ್ಟು ಎಚ್ಚರ ಅರಿವನ್ನು ಮರೆತು ಬಿಟ್ಟು ಇಂದ್ರಿಯ ಪ್ರಜ್ಞೆಗಳಾಗಿಬಿಡ್ತಾರೆ, ಇಂದ್ರಿಯ ಪ್ರಜ್ಞೆಗಳಾಗುತ್ತಾರೆ. ಬಟ್ ಇಲ್ಲಿ ವಿಚಾರ ಮಾಡುವಾಗ ವೇದಾಂತದಲ್ಲಿ ವೈಶ್ವಾನರನ್ನು ತಿಳ್ಕೊಳ್ಳಬೇಕಂದರೆ ಇಂದ್ರಿಯ ಪ್ರಜ್ಞೆಗಳನ್ನು ಬಿಟ್ಟು ವ್ಯಾಪಕವಾಗಿ ಇಂದ್ರಿಯ ಪ್ರಜ್ಞೆಗಳ ಅಭಿಮಾನವನ್ನು ಬಿಟ್ಟು, ಸಾರಿ, ಇಂದ್ರಿಯ ಪ್ರಜ್ಞೆಗಳ ಅಂದರೆ ಇಂದ್ರಿಯಗಳ, ಇನ್ನೇನು, ಇಂದ್ರಿಯಗಳ ಅಭಿಮಾನವನ್ನು ಬಿಟ್ಟು ಆ ಇಂದ್ರಿಯ ಅರಿವು ಯಾವುದಿದೆಯೋ ಅದು ಅದಕ್ಕಿಂತ ವ್ಯಾಪಕವಾದ ವೈಶ್ವಾನರ ಅರಿವಿನಲ್ಲಿ ಎಚ್ಚರ ಅರಿವಿನಲ್ಲಿ ಸೇರಿಸ್ತೀವಿ. ವ್ಯತ್ಯಾಸ ಗೊತ್ತಾಗ್ತಾ ಇದೆ. ಇಂದ್ರಿಯಗಳ ಅರಿವಿನಲ್ಲಿರುವ ಅಭಿಮಾನವನ್ನು ಬಿಟ್ಟು ಇಂದ್ರಿಯ ಅರಿವನ್ನು ವ್ಯಾಪಕ ಎಚ್ಚರ ಅರಿವಿನಲ್ಲಿ ಸೇರಿಸಿಬಿಟ್ಟು ನೋಡ್ತೀವಿ, ಅದು ವೈಶ್ವಾನರ. ಇಲ್ಲಿ ಅಂತಃಪ್ರಜ್ಞ ಎಂದು ಹೇಳಿ ಈ ಅಂತಃಪ್ರಜ್ಞವನ್ನು ವ್ಯಾಪಕ ಕನಸಿನ ಅರಿವಿನಲ್ಲಿ ಸೇರಿಸ್ತಾ ಇದ್ದಾನೆ. ವ್ಯಾಪಕ ಕನಸಿನ ಅರಿವು ಬೇರೆ, ಅಂತಃಪ್ರಜ್ಞ ಬೇರೆ. ಎಚ್ಚರದಲ್ಲಿ ಬಹಿಷ್ಪ್ರಜ್ಞ ಬೇರೆ, ವೈಶ್ವಾನರ ಚೈತನ್ಯ ಬೇರೆ. ವೈಶ್ವಾನರ ಚೈತನ್ಯ ಸಾಕ್ಷಿ ಚೈತನ್ಯ. ಬಹಿಷ್ಪ್ರಜ್ಞ ಅಂದರೆ ಇಂದ್ರಿಯದ ಅರಿವು, ಇಂದ್ರಿಯಗಳ ಅರಿವನ್ನು ಎಚ್ಚರ ಅರಿವಿನಲ್ಲಿ ಸೇರಿಸಿಬಿಟ್ಟಿದ್ದೆ. ಇಲ್ಲಿ ಹಾಗೆ ಅಂತಃಪ್ರಜ್ಞ ಅಂದರೆ ಏನು? ಮನಸ್ಸಿನ ಪ್ರಜ್ಞ, ವಾಸನಾ ಪ್ರಜ್ಞ. ಇಲ್ಲಿ ಇಂದ್ರಿಯ ಪ್ರಜ್ಞೆ ಇಲ್ಲ, ಮನಸ್ಸಿನ ಪ್ರಜ್ಞೆ ಇದೆ. ಈ ಮನಸ್ಸಿನ ಪ್ರಜ್ಞೆಯನ್ನು ಕನಸಿನ ಸಾಕ್ಷಿ ಪ್ರಜ್ಞೆ ಅಂದರೆ ತೈಜಸ ಪ್ರಜ್ಞೆಯಲ್ಲಿ ಸೇರಿಸ್ತಾ ಇದ್ದೀವಿ. ಮನಸ್ಸಿನ ಪ್ರಜ್ಞೆಯನ್ನು ಒಟ್ಟು ಸಾಕ್ಷಿ, ವ್ಯಾಪಕವಾದ ಕನಸಿನ ಅರಿವು, ವ್ಯಾಪಕ ಕನಸಿನ ಅರಿವು ಎಂದರೆ ಏನು? ಎರಡು ಇದೆ ನೋಡಿ, ಸ್ಪಷ್ಟವಾಗಿರಬೇಕು. ನೀವು ಕನಸಿನಲ್ಲಿ ಇರುವಾಗ ಹೇಗೆ ನೋಡ್ತೀರಿ? ನೀವು ಒಂದೊಂದು ಪದಾರ್ಥವನ್ನು ನೋಡ್ತೀರಿ ಹೊರತು ಒಟ್ಟು ಕನಸಿನ ಪ್ರಪಂಚ ನೋಡೋಕ್ಕಾಗಲ್ಲ, ಆಗುತ್ತದೆ? ಒಟ್ಟು ಕನಸಿನ ಅವಸ್ಥೆ ಗೊತ್ತಾಗಲ್ಲ. ನೀವು ಕನಸಿನಲ್ಲಿ ಒಂದು ವ್ಯಕ್ತಿಯಾಗಿರುವಾಗ ಕನಸಿನ ಒಳಗಿನ ವ್ಯಕ್ತಿ ಆಗುತ್ತಾರೆ ಪಿಂಡಾತ್ಮ.
ಕನಸಿನ ಒಳಗಿನ ಪಿಂಡಾತ್ಮ ಆಗಿದ್ದರೆ ಅಲ್ಲಿ ಒಂದೊಂದು ವಸ್ತುವನ್ನು ನೋಡ್ತಾನೆ, ಕನಸಿನ ಕಾಲದಲ್ಲಿ ಕನಸಿನ ದೇಶದಲ್ಲಿರುತ್ತಾನೆ, ಕನಸಿನ ದೇಹಾಭಿಮಾನಿ ಆಗುತ್ತಾನೆ. ದೇಹ ಅಂದರೆ ಕಲ್ಪಿತ ದೇಹ, ಮನಸ್ಸು. ಕನಸಿನ ಮನಸ್ಸು ವಾಸನಾ ಮನಸ್ಸು ಎಂದು ಹೇಳ್ತಾರೆ. ವಾಸನಾ ದೇಹ, ವಾಸನಾ ದೇಹ ಅಂದರೆ ಕಲ್ಪಿಸಿಕೊಂಡ ದೇಹ. ವಾಸ ಮನ ಕನಸಿನಲ್ಲಿರುವ ಒಂದು ವ್ಯಕ್ತಿತ್ವ ಇಟ್ಟುಕೊಂಡು ಒಂದೊಂದು ಪದಾರ್ಥ ನೋಡ್ತಾನೆ. ನೀವು ಕನಸಿನಿಂದ ಎಚ್ಚರಗೊಂಡಾಗ, ಕನಸಿನಿಂದ ಎಚ್ಚರಗೊಂಡ ಮೊದಲನೆಯ ಕ್ಷಣ, ಆ ಮೊದಲನೆಯ ಕ್ಷಣದಲ್ಲಿ ಏನಾಗುತ್ತದೆ, ಒಟ್ಟು ಕನಸನ್ನು ಬಿಟ್ಟು ಬಂದಿದ್ದ, ಬಿಟ್ಟು ಬಂದಾಗ ಕನಸಿಗೆ ಸಾಕ್ಷಿ ಆಗ್ತಾನೆ. ಆವಾಗ ನೆನಪಿಸಿಕೊಂಡರೆ ಒಟ್ಟು ಕನಸವಸ್ಥೆಯನ್ನು ನೆನಪಿಸ್ಕೊಳ್ತಾನೆ. ನೆನಪಿಸ್ಕೊಳ್ತಾನೆ ಅಂದರೆ ತಿಳ್ಕೊಳ್ತಾನೆ, ಅರಿವು, ತನ್ನ ಅರಿವಿನಲ್ಲಿ ಒಟ್ಟು ಕನಸಿನ ಅವಸ್ಥೆ ತನ್ನ ಅರಿವಿಗೂ ಬಂದು ಬಿಡ್ತದೆ. ಅಂದರೆ ಕನಸಿನಲ್ಲಿರುವ ಭೂತಕಾಲ, ಕನಸಿನಲ್ಲಿರುವ ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ದೇಶ, ಕಾಲ, ಪ್ರಪಂಚ, ಕನಸಿನಲ್ಲಿರುವ ವ್ಯಕ್ತಿ ಎಲ್ಲವೂ ತನ್ನ ಒಳಗೆ ಬಂದು ಬಿಡ್ತವೆ. ಅವನು ತೈಜಸ ಅಂದರೆ ವ್ಯಾಪಕ, ವ್ಯಾಪಕ ಕನಸಿನ ಅರಿವು ಅಂದರೆ ಇಲ್ಲಿ ಎಚ್ಚರದಲ್ಲಿ ಇಂದ್ರಿಯಗಳ ಅರಿವು ಮತ್ತು ಒಟ್ಟು ಎಚ್ಚರ ಅರಿವು, ವ್ಯಾಪಕ ಎಚ್ಚರ ಅರಿವು ವ್ಯತ್ಯಾಸ ಗೊತ್ತಾಗ್ತದೆ. ಅಲ್ಲಿ ಕನಸಿನಲ್ಲಿ ವಾಸನಾಮಯ ಅರಿವು ಅಂದರೆ ಒಳಗಿನಲ್ಲಿರುವಾಗ, ಒಟ್ಟು ಕನಸಿನ ಅರಿವು ಅಂದರೆ ಎಚ್ಚರಗೊಂಡಾಗ, ಎಚ್ಚರಗೊಂಡ ಮೊದಲನೇ ಕ್ಷಣ, ಎಚ್ಚರಗೊಂಡ ಮೊದಲನೇ ಕ್ಷಣ ಒಟ್ಟು ಕನಸಿನ ಪ್ರಪಂಚ ನನ್ನ ಒಳಗೆ ಬಂದುಬಿಟ್ಟಿದೆ. ಆ ಅರಿವು ವ್ಯಾಪಕ ಅರಿವು, ಒಟ್ಟು ಕನಸಿನ ಅವಸ್ಥೆಯನ್ನು ತಿಳ್ಕೊಳ್ಳುವಂಥ ಅರಿವಿದೆ ಅಲ್ಲ, ಅದು ಸಾಕ್ಷಿ ಅರಿವು ಹೇಳಬಹುದು, ಅಂದರೆ ಸ್ವಪ್ನ ಸಾಕ್ಷಿ ಹೇಳಬಹುದು. ಅದನ್ನೇ ಹೇಳುತ್ತಾ ಇದ್ದಾರೆ ನೋಡಿ. ಇತಿ ತಸ್ಯ ಸರ್ವ ವಾಸನಾ ಪ್ರಪಂಚಸ್ಯ, ಸರ್ವವಾಸನಾ ಪ್ರಪಂಚಸ್ಯ. ಕನಸಿನಲ್ಲಿ ಇರುವಾಗ ಜೀವ ಆಗಿರುವಾಗ ಕನಸಿನಲ್ಲಿರುವ ಜೀವ ವಾಸನಾಮಯ ಪ್ರಪಂಚವನ್ನು ಒಂದೊಂದು ವಸ್ತುವನ್ನು ನೋಡ್ತಾನೆ. ಈಗ ಸರ್ವವಾಸನಾ ಪ್ರಪಂಚ ನೋಡಿ ಮಾತು, ಸರ್ವವಾಸನ ಅಂದರೆ ಒಟ್ಟು ಪ್ರಪಂಚ, ವಾಸನಾ ಪ್ರಪಂಚ ಅಂದರೆ ಕನಸಿನ ಪ್ರಪಂಚ, ಒಟ್ಟು ಕನಸಿನ ಪ್ರಪಂಚ ಎಂದು ಹೇಳಬೇಕು. ಸರ್ವವಾಸನಾ ಪ್ರಪಂಚ ಅಂದರೆ ಒಟ್ಟು ಕನಸಿನ ಪ್ರಪಂಚ. ಅದು ನೋಡಿ, ಆ ಪದ ಪದಗಳು ಸ್ಪಷ್ಟವಾಗಿರಬೇಕು. ಒಟ್ಟು ಕನಸಿನ ಪ್ರಪಂಚ ಅಂದರೆ ನೋಡುವವನೆಲ್ಲಿರುತ್ತಾನೆ, ಕನಸಿನಲ್ಲಿ ಇರುವಾಗ ಒಂದೊಂದು ವಸ್ತುವನ್ನು ಅನುಭವಿಸುವಾಗ ಆ ವಸ್ತುವಿನ ಅಭಿಮಾನಿ ಆಗುತ್ತಾನೆ. ಒಟ್ಟು ಕನಸಿನ ಪ್ರಪಂಚ ನೋಡುವಾಗ ಆ ಪ್ರಪಂಚ ಒಳಗೆ ಇರುವಗಳ ಸುಖ ದುಃಖಗಳ ಅಭಿಮಾನವಿಲ್ಲ. ಉದಾಹರಣೆಗೆ ನೋಡಿ, ಕನಸಿನಲ್ಲಿದ್ದೀರಿ, ಏನೋ ತಪ್ಪು ಮಾಡಿದ್ದೀರಿ, ಪೊಲೀಸ್ ಹಿಂಬಾಲಿಸ್ತಾ ಇದೆ, ಅಲ್ಲಿ ಹೆದರಿಕೆ ಆಗ್ತದೆ, ಭಯ ಆಗುತ್ತದೆ, ಏನೋ ಕಲ್ಲಿನಿಂದ ಹೊಡೆಯುತ್ತೆ, ಪೆಟ್ಟಾಯಿತು, ನೋವಾಗ್ತದೆ. ಅಲ್ಲಿ ನೀವು ಒಟ್ಟು ಕನಸಿನ ಪ್ರಪಂಚವನ್ನು ನೆನಪಿಸಿಕೊಳ್ಳುವಾಗ ನೋವಿರುತ್ತದೆ, ಅಭಿಮಾನವಿರುತ್ತದೆ, ದುಃಖ ಇರುತ್ತದೆ, ಭಯ ಇರುತ್ತದೆ. ಅಂದರೆ ದುಃಖಾಭಿಮಾನ, ಭಯಾಭಿಮಾನ ಅವುಗಳೆಲ್ಲ ಬಿಟ್ಟು ಬರುತ್ತಾನೆ. ಅಂದರೆ ಕೇವಲ ಸಾಕ್ಷಿ ಇರುತ್ತದೆ, ಅರಿವು ಮಾತ್ರ ಇರುತ್ತದೆ ಹೊರತು, ಅರಿವು ಮಾತ್ರ ಇರುತ್ತದೆ ಹೊರತು ಅಲ್ಲಿ ಆಗುವ ಸುಖ ದುಃಖಗಳ ಅಭಿಮಾನವಿಲ್ಲ. ಅಥವಾ ಉದಾಹರಣೆಗೆ ಹೇಳ್ತೀನಿ, ಲೌಕಿಕದಲ್ಲಿ ಹಿಂದೆ ನಮಗೆ ಯಾವಾಗಲೂ ಹಸಿವಿತ್ತು, ಹಸಿವೋ ಬಾಯಾರಿಕನೋ ದುಃಖ ಇತ್ತು, ಹಿಂದೆ 10 ವರ್ಷ ಹಿಂದೆ. ಅದು ಅನುಭವಿಸುವಾಗ ಆ ಅನುಭವ ಬರುತ್ತದೆ, ಈಗ ಆ ಅನುಭವದ ಅರಿವೇ ಇರುತ್ತದೆ ಹೊರತು ಅನುಭವ ಆಗಲ್ಲ. ಮತ್ತೆ ಈಗ ನೋವಿನ ಅನುಭವ ಆಗುತ್ತದೆ, ನೋವಿನ ಅನುಭವ ಆಗಲ್ಲ, ನೋವಿನ ಅನುಭವದ ಅರಿವಿರುತ್ತದೆ. ವ್ಯತ್ಯಾಸ ನೋಡಿ, ನೋವಿನ ಅನುಭವ ಬೇರೆ, ಅದರ ಅರಿವು ಮಾತ್ರ, ಅನುಭವವಿಲ್ಲದ ಅರಿವು ಮಾತ್ರ. ಹಾಗೆ ಇಲ್ಲಿ ಕನಸಿನಲ್ಲಿರುವಾಗ ಭಯ ದುಃಖ ಅನುಭವಿಸ್ತಾನೆ, ಕನಸಿನಿಂದ ಎಚ್ಚರಗೊಂಡಾಗ ಒಟ್ಟು ಕನಸಿನ ಅವಸ್ಥೆ ನೋಡುವಾಗ ಕನಸಿನ ಸಾಕ್ಷಿ ಆಗುತ್ತಾನೆ. ಅವರಿಗೆ ಅರಿವೇ ಇರುತ್ತದೆ, ಕನಸಿನ ಒಳಗಿನ ಅನುಭವಗಳಿರಲ್ಲ. ಅನುಭವಿಸಿದ್ದರೆ ಕನಸಿನ ಜೀವ ಆಗುತ್ತಾನೆ, ಅನುಭವವಿಲ್ಲದಿದ್ದರೆ ಸಾಕ್ಷಿ ಆಗುತ್ತಾನೆ. ಅದು ವ್ಯತ್ಯಾಸ ನೋಡಿ. ಭೋಕ್ತ ಜೀವನಾಗುತ್ತಾನೆ, ಕರ್ತ ಜೀವನಾಗುತ್ತಾನೆ. ಭೋಕ್ತೃತ್ವವಿಲ್ಲದ ಅರಿವಿಟ್ಕೊಂಡರೆ ಸಾಕ್ಷಿ ಆಗ್ತಾನೆ. ಅದು ವ್ಯತ್ಯಾಸ ನೋಡಿ. ಭೋಕ್ತೃತ್ವವಿಲ್ಲದೆ ಅರಿವು ಮಾತ್ರ ಇಟ್ಕೊಂಡರೆ ಸಾಕ್ಷಿ ಆಗುತ್ತಾನೆ. ಅದು ಸಾಕ್ಷಿಗೆ ಜೀವಭಾವಕ್ಕೆ ವ್ಯತ್ಯಾಸ. ಇದು ಸ್ಪಷ್ಟತೆ ಇರಬೇಕು. ಆದ್ದರಿಂದ ತತ್ರ ಸರ್ವವಾಸನಾ ಪ್ರಪಂಚಸ್ಯ ಸಾಕ್ಷಿ, ಇಡೀ ವಾಸನಾ ಪ್ರಪಂಚ ಅಂದರೆ ಒಟ್ಟು ಕನಸಿನ ಪ್ರಪಂಚ ಎಂದರ್ಥ. ಒಟ್ಟು ಕನಸಿನ ಪ್ರಪಂಚಕ್ಕೆ ಸಾಕ್ಷಿ ಅಂದರೆ ಏನು? ಕೇವಲ ಅರಿವು ಮಾತ್ರ ಇದೆ. ಅರಿವಿನಲ್ಲಿ ಪ್ರಪಂಚವು ಯಾವುದಿಲ್ಲ, ಎಲ್ಲ ಕಲ್ಪಿತವಾಗಿಬಿಟ್ಟಿತು. ಬಾಧಿತ, ಬಾಧಿತ ಅಂದರೆ ಏನು? ಎಚ್ಚರಗೊಂಡಾಗ ಅಯ್ಯೋ ಇದೆಲ್ಲ ಕಲ್ಪಿತ, ಏನಿಲ್ಲವೇ ಇಲ್ಲವಲ್ಲ ಎಂದು ಗೊತ್ತಾಗ್ತದೆ. ಇಲ್ಲವಲ್ಲ ಎಂದು ಗೊತ್ತಾಗುತ್ತಾ ಇರುವಾಗ ಅರಿವು. ಅಯ್ಯೋ ಇದೇನಿಲ್ಲವಲ್ಲ, ಇಲ್ಲವಲ್ಲ ಅಂದರೆ ಆ ವಾಸ್ತವಿಕತೆ ಹೋಯಿತು, ಸತ್ಯತ್ವ ಹೋಯಿತು. ಕನಸಿನಲ್ಲಿರುವಾಗ ಸತ್ಯ ಎನಿಸಿತು, ಈಗ ಯಾವುದೂ ಇಲ್ಲ, ಕಲ್ಪಿತವಾಯಿತಲ್ಲ, ಏನಿಲ್ಲ ಎಂದು ಗೊತ್ತಾಗಿನ ಅರಿವು. ಆ ಗೊತ್ತಾದ ಅರಿವಿನಲ್ಲಿ
ತೋರ್ತಾ ಇದೆ ಹೊರತು ಸುಮ್ಮನೆ ನೆನಪಾಗ್ತಾ ಇದೆ, ತಾನು ಮಾತ್ರ ಒಟ್ಟು ಅರಿವಾಗಿದ್ದಾನೆ. ಅವನು ಸಾಕ್ಷಿ, ಸಾಕ್ಷಿ ತು ಪ್ರಕಾಶ ರೂಪಾಯಾಂ ವಿಷಯ ರೂಪಾಯ. ಅವನು ಆ ಸಾಕ್ಷಿ ಪ್ರಕಾಶ ರೂಪಾಯಾಂ ವಿಷಯ ಪ್ರಜ್ಞಾಯಾಂ ವಿಷಯೀ ಭವತಿ. ಅಂದರೆ ಆವಾಗ ಆ ಹಿಂದಿನದೆಲ್ಲ ನೆನಪು ಮಾತ್ರ ಇರುತ್ತದೆ, ಈಗ ಅನುಭವವಿಲ್ಲ. ಕನಸಿನಲ್ಲಿರುವ ಸುಖ ದುಃಖ ಅನುಭವಗಳಿಲ್ಲ, ಅನುಭವಗಳ ನೆನಪು ಮಾತ್ರ ಇದೆ. ಆ ನೆನಪಿಗೆ ಪ್ರಕಾಶ ರೂಪ ಎಂದು ಹೇಳ್ತಾರೆ. ಪ್ರಕಾಶ ಅಂದರೆ ಮನಸ್ಸಿನ ಬೆಳಕಿನ, ಬೆಳಕು ಅಂದರೆ ವೃತ್ತಿ, ಮನಸ್ಸಿನ ಬೆಳಕಿನ ಪದಾರ್ಥಗಳೇ ಹೊರತು ಅನುಭವ ಪದಾರ್ಥಗಳಲ್ಲ. ಅನುಭವ ಪದಾರ್ಥ ನಿಜವಾಗಿರುತ್ತದೆ, ಬೆಳಕಿನ ಪದಾರ್ಥ ಅಂದರೆ ಕಲ್ಪಿತ, ಸುಮ್ಮನೆ ತೋರಿಕೆಗಳೇ ಹೊರತು ಯಾವುದಿಲ್ಲ. ಟಿ ವಿಯಲ್ಲಿ ನೋಡುವುದು ಊರಿಗೆ ತೋರಿಕೆನೇ ಹೊರತು ಯಾವುದು ನೋವಾಗಲ್ಲ ನಮಗೆ. ಬೆಂಕಿ ಕಂಡು ಬಂದರೆ ಯಾರನ್ನೂ ಸುಡಲ್ಲ, ಸುಮ್ಮನೆ ತೋರಿಕೆ ತೋಡ. ಕನ್ನಡಿಯಲ್ಲಿ ತೋರುವ ಬೆಂಕಿ ತೋರ್ತದೆ ಹೊರತು ಕನ್ನಡಿಯನ್ನು ಸುಡಲ್ಲ. ಹಾಗೆ ಅದು ಕೇವಲ ಅರಿವಿನ ರೂಪ. ಅರಿವಿನ ರೂಪ ಅಂದರೆ ವಾಸ್ತವಿಕತೆ ಇಲ್ಲ, ತೋರಿಕ ರೂಪ. ಅದು ಸುಮ್ಮನೆ ತೋರ್ತದೆ ಹೊರತು ಅಲ್ಲೇನಿಲ್ಲ. ಹಾಗೆ ಪ್ರಕಾಶ ರೂಪಾಯಾಮ್ ವಿಷಯ ರೂಪಾಯಾಮ್ ಪ್ರಜ್ಞಾಯಾಮ್, ಆವಾಗ ವಿಷಯಿ ಭವತಿ. ಒಟ್ಟು ಕನಸಿನ ಅರಿವಿನಿಂದ ನೋಡುವಾಗ ಆ ಪದಾರ್ಥಗಳು ತನ್ನ ಒಳಗೆ ಸೇರಿಕೊಂಡಿವೆ ಎಂದು ತೋರ್ತದೆ. ಎಚ್ಚರ ಅರಿವಿಗೆ ಹೇಗೆ ಎಚ್ಚರ ಪ್ರಪಂಚವೆಲ್ಲ ತನ್ನ ಒಳಗೆ ಇದೆ ಎಂದು ಎಚ್ಚರ ಅರಿವಿಗೆ ತೋರ್ತದೋ, ಹಾಗೆ ಕನಸಿನ ಸಾಕ್ಷಿಗೆ ಕನಸಿನ ಒಳಗಿರುವ ಅನುಭವಗಳೆಲ್ಲ ತನ್ನಲ್ಲಿ ಅಡಕವಾಗಿವೆ, ಅರಿವಿನಲ್ಲಿ ಅಡಕವಾಗಿವೆ ಅನಿಸುತ್ತದೆ. ಕನಸಿನ ವಾಸನಾ ಅನುಭವಗಳು ಅನುಭವಿಸುವಾಗ ಸತ್ಯವಾಗ್ತವೆ. ಒಟ್ಟು ಕನಸಿನ ಅರಿವು ನೋಡಿದಾಗ, ಕನಸಿನ ಸಾಕ್ಷಿಯನ್ನು ನೋಡಿದಾಗ ಆ ಅನುಭವಗಳೆಲ್ಲ ಕಲ್ಪಿತವಾಗಿ ತನ್ನಲ್ಲಿ ಅಡಕವಾಗಿವೆ. ಕಲ್ಪಿತ ಅನುಭವಗಳೇ ಅರಿವುಗಳೇ, ಅರಿವಿನ ರೂಪಗಳೇ ಹೊರತು ಪದಾರ್ಥಗಳಲ್ಲ, ಅರಿವಿನ ತೋರಿಕೆಗಳೇ. ಅದರಿಂದ ವಿಷಯ ಭವತಿ ಸ್ವಚೈತನ್ಯ ರೂಪೇಣ ಪ್ರಕಾಶೇನ. ತನ್ನ ಚೈತನ್ಯ ಪ್ರಕಾಶದಿಂದ ಕನಸಿನ ಸಾಕ್ಷಿ, ಆ ತನ್ನ ಸಾಕ್ಷಿ ಚೈತನ್ಯದಿಂದ ಬೆಳಗುತ್ತಾನೆ ಅವನು ತೈಜಸ. ಅಲ್ಲ, ತೈಜಸ್ಸಿನ ಕುರಿತು ಇನ್ನೂ ಸ್ವಲ್ಪ ಇದೆ, ಅದು ಹೇಳೋಣ ನಾಳೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಸ್ಪಷ್ಟವಾಗಿದೆ ಅಲ್ಲ ಸಮಾಧಿ? ಮತ್ತೆ ಇನ್ನೂ ಏನಾದರೂ ಸ್ಪಷ್ಟತೆ ಇಲ್ಲದಿದ್ದರೆ ನಾಳೆ ಮತ್ತೊಂದು ಸಲ ರಿಪೀಟ್ ಆಗುತ್ತದೆ, ಆವಾಗ ಸ್ಪಷ್ಟವಾಗ್ತದೆ. ಓಂ ಶಾಂತಿ.